ಗೋಕುಲಾಷ್ಟಮಿಗೂ ಇಮಾಂಸಾವಿಗೂ ಎತ್ತಣ್ಣಿಂದ ಎತ್ತ ಸಂಬಂಧ. ಹೌದು, ಇಲ್ಲಿಯೂ ಕೂಡ ಅಂಥದ್ದೇ ಸಂಬಂಧ. ಚಿಕನ್ನಿಗೂ ಆಯುರ್ವೇದಕ್ಕೂ ಎಲ್ಲಿಂದ ಎಲ್ಲಿಯ ಸಂಬಂಧ, ಚಿಕನ್ನಿಗೂ ಹರ್ಬಲ್ಗೂ ಎಲ್ಲಿಂದ ಎಲ್ಲಿಯ ಸಂಬಂಧ. ಸೊ ಇದೇ ವಿಶೇಷತೆಯನ್ನು ಕಂಡುಕೊಳ್ಳಿಕ್ಕೆ ನಾವು ಇಲ್ಲಿ ಬರ್ತಾ ಇದ್ದೇವೆ. ಹೌದು, ಇಲ್ಲಿ ಚಿಕನ್ ಮತ್ತು ಹರ್ಬಲ್ ಎರಡು ಜೊತೆ ಜೊತೆಯಲ್ಲಿಯಾಗಿ ಉಣಬಡಿಸ್ತಾ ಇದ್ದಾರೆ, ಅದರ ವಿಶೇಷತೆಯನ್ನು ಅಂತ ತಿಳ್ಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದೇವೆ. ನಾವಿವತ್ತು ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯ ಹನಂಗೂರು ಒಂದು ಗ್ರಾಮದಲ್ಲಿ ಅಥವಾ ಕಾಸರಗೋಡಿನಿಂದ ಕೇವಲ 1 ಕಿಲೋಮೀಟರ್ ಅಂತರದಲ್ಲಿರುವ ಒಂದು ಪ್ರದೇಶದಲ್ಲಿದ್ದೇವೆ. ಇಲ್ಲಿ ಒಂದು ಹರ್ಬಲ್ ಚಿಕನ್ ಅಂತ ಒಂದು ರೆಸ್ಟೋರೆಂಟ್ ಇದೆ. ಈ ಹರ್ಬಲ್ಗೂ ಚಿಕನ್ಗೂ ಏನು ಸಂಬಂಧ, ಹರ್ಬಲ್ ಮತ್ತು ಚಿಕನ್ ಏನು ವ್ಯವಸ್ಥೆ ಮಾಡಿಕೊಡ್ತಾ ಇದ್ದಾರೆ, ಇದರ ವಿಶೇಷತೆ ಏನು, ಯಾಕೆ ಜನ ಈ ಹೋಟೆಲನ್ನು ಹುಡ್ಕೊಂಡು ಬರ್ತಾ ಇದ್ದಾರೆ, ಎಲ್ಲೆಲ್ಲಿಂದ ಬರ್ತಾರೆ, ಯಾವ ಯಾವ ಸೆಲೆಬ್ರಿಟಿಗಳು ಅಂದರೆ ಚಿತ್ರನಟರು ಕೂಡ ಇಲ್ಲಿ ಬಂದು ಹೋಗಿದ್ದಾರೆ, ಯಾಕೆ ಬಂದು ಹೋಗಿದ್ದಾರೆ, ಅಂಥ ವಿಶೇಷತೆ ಈ ರೆಸ್ಟೋರೆಂಟಲ್ಲಿ ಏನಿದೆ ಇದನ್ನೆಲ್ಲ ತಿಳ್ಕೊಳ್ಳೋಣ, ಬನ್ನಿ ಏನಿದೆ ನೋಡೋಣ ವಿಶೇಷ. ಆಹಾರ ಪ್ರಿಯರೇ, ಕೇರಳಕ್ಕೆ ಭೇಟಿ ನೀಡಿದಾಗ ಕಾಸರಗೋಡಿನ ಮಣ್ಣಲ್ಲಿ ಬೇಯಿಸಿದ ಕೋಳಿಯ ರುಚಿಯನ್ನೊಮ್ಮೆ ಸವಿಯಲೇಬೇಕು. ಒಂದು ಪ್ರದೇಶದ ಸಂಸ್ಕೃತಿಯನ್ನು ಅನುಭವಿಸಲು ಆಹಾರವು ಹೆಬ್ಬಾಗಿಲು ಎಂಬ ಸತ್ಯದ ನಿಜವಾದ ನಂಬಿಕೆಯುಳ್ಳವರು ಕಾಸರಗೋಡಿಗೆ ಭೇಟಿ ನೀಡಿದ್ದೀರಿ ಎಂದಾದರೆ ಹರ್ಬಲ್ ಚಿಕನ್ನ ಆಸ್ವಾದಿಸಲೇಬೇಕು. ಡರ್ಟ್ ಚಿಕನ್, ಹರ್ಬಲ್ ಚಿಕನ್ ಅಥವಾ ಮಡ್ ಚಿಕನ್ ಎಂಬ ಹೆಸರಿನಿಂದ ಕೇರಳದ ಕಾಸರಗೋಡಿನ ಜನಪ್ರಿಯ ರೆಸ್ಟೋರೆಂಟ್ ಹೆಸರೇ ಹರ್ಬಲ್ ಚಿಕನ್. ಹರ್ಬಲ್ ಚಿಕನ್ನ ತಯಾರಿಕೆಯೇ ಇಲ್ಲಿನ ವಿಶೇಷ. ಮನೆಯಲ್ಲಿ ನಾವು ಬಳಸುವ ಲವಂಗ, ಏಲಕ್ಕಿ, ಜೀರಿಗೆ, ಅರಶಿಣ ಸೇರಿದಂತೆ 33 ಬಗೆಯ ಮೂಲಿಕೆಯನ್ನು ಬಳಸಿ ವಿಶೇಷ ಮಸಾಲೆಯನ್ನು ಸಿದ್ಧಪಡಿಸಲಾಗುತ್ತದೆ. ಒಂದೆಡೆ ಚಿಕನ್ಗೆ ಗಿಡಮೂಲಿಕೆಯ ಮಸಾಲೆಯನ್ನು ಮೆತ್ತಿ ಬಾಳೆ ಎಲೆಯನ್ನು ಸುತ್ತುವುದು ಮತ್ತು ಅದನ್ನು ದಾರಗಳಿಂದ ಭದ್ರಪಡಿಸುವುದು. ಇದನ್ನು ಸಂಪೂರ್ಣವಾಗಿ ಮೃದುವಾದ ಜೇಡಿಮಣ್ಣಿನಲ್ಲೇ ಮುಚ್ಚಿ ಅನಂತರ ಕಟ್ಟಿಗೆಯನ್ನು ಬಳಸಿ ತೆರೆದ ಒಲೆಯಲ್ಲಿ ಬೇಯಿಸಲಾಗುತ್ತದೆ. ಈ ದೃಶ್ಯ ನೋಡಿದಾಗ ಬೇಯಿಸುವ ವಿಧಾನವು ಕೂಡ ವಿಶಿಷ್ಟ ಅನಿಸುತ್ತದೆ. ಇದರ ವೈಶಿಷ್ಟ್ಯತೆ ಬಗ್ಗೆ ತಮ್ಮದೇ ಮುರುಕುಲು ಕನ್ನಡದಲ್ಲಿ ವಿವರಿಸುವ ಪ್ರಯತ್ನವನ್ನು ಮಾಡಿದ್ದಾರೆ ರೆಸ್ಟೋರೆಂಟ್ನ ಮಾಲಕ ಫಕ್ರುದ್ದೀನ್. ಮತ್ತು ಇಲ್ಲಿ ನಾವು ಮತ್ತು ರಾಸ ಪದಾರ್ಥ ಯಾವುದು ಮಾಡೋಂಗಿಲ್ಲ, ಯಾವುದು ಹಾಕಿಲ್ಲ, ಎಲ್ಲ ನ್ಯಾಚುರಲ್ ಮಸಾಲ ಎಲ್ಲ ನ್ಯಾಚುರಲ್. ಇನ್ನು ಗ್ಯಾಸ್ ಒಳಗೆ ಹಾಕಿಲ್ಲ, ಬೆಂಗಿ ಕಟ್ಟಿ ಸೌದಿಯಲ್ಲಿ ಮಾಡ್ತೇನೆ ಅಷ್ಟೇ. ಮತ್ತೆಲ್ಲಿ ಸಿಕ್ಕಂಗಿಲ್ಲ, ಇಂದು ವರ್ಲ್ಡ್ನೇ ನಾನೇ ಅಷ್ಟೇ ಮಾಡ್ತೀವಿ. ಇಂದು ಚಿಕನ್ 33 ಔಷಧ ಹರ್ಬಲ್ ಔಷಧ ಮಾಡಿ ಮಾಡ್ತೇನೆ, ಹಾಕಿ ಮಾಡ್ತೇನೆ. ಹಾಂ, 33 ಹರ್ಬದ ಔಷಧದಲ್ಲಿ ಔಷಧ ಮಾಡಿ ಮಾಡ್ತೇನೆ. ಜೀರಿಗೆ, ಕರಿಂಜೀರಗ, ಪೆರಿಂಜೀರಗ, ಚುಕ್ಕು, ಇಂಜಿ ಅದೆಲ್ಲ ಮಾಡ್ತೇನೆ. ಮತ್ತು ಯಾವ ಬಜಾರ್ನಲ್ಲಿ ಯಾವುದು ಹಾಕಿ ಮಾಡೋಂಗಿಲ್ಲ, ಇಲ್ಲ ನಾನೇ ಮನೆಯಲ್ಲಿ ಮಾಡಿ ಮಾಡ್ತೇನೆ. ಫಸ್ಟ್ ಮಸಾಲೆ ಮಾಡಿ ಮಸಾಲೆ ಕೋಯಿಯೊಳಗೆ ಮಸಾಲೆ ಹಾಕಿ ಮತ್ತು ಬಾಯಲೆಯಲ್ಲಿ ಅದು ಕೊದ್ನಿ ಪಿನ್ನ ಆಮೇಲೆ ಮಣ್ಣಾಗ್ತೇನೆ. ಮಣ್ಣಾಗಿ ಬೆಂಕಿಯೊಳಗೆ ಹಾಕಿ 2 ಗಂಟೆ ಹಾಕಿ ರೆಡಿ ಆಗ್ತೇನೆ. 2 ಗಂಟೆ ಬೇಕು ಅದು. ಮತ್ತೆ 8 ಗಂಟೆ 8-10 ಗಂಟೆ ಬಿಸಿ ಇರ್ತೇನೆ. ಮತ್ತು ಒಂದು 40-40 ಗಂಟೆ ಯಾವುದು ಕೇಳು ಹಾಳ ಆಗಂಗಿಲ್ಲ, ಹಂಗೆ ಇಡಬೇಕು. ಸ್ಪ್ರಿಜ್ಜಿ ರುಜಿಯಲ್ಲಿ ಯಾವ ಇಡಬೇಡ, ಅಲ್ಲಿ ಸಪ್ರೇಟಲ್ಲಿ ಮಣ್ಣೊಳಗೆ ಅಲ್ಲಿ ಇಟ್ಟಿದ್ರೆ ಯಾವುದು ಆಗಂಗಿಲ್ಲ. ಕಾಸರಗೋಡು ಯಾರೆಲ್ಲ ಬಂದು ಎಲ್ಲರೂ ಬರ್ತೇನೆ, ಮಮ್ಮುಟ್ಟಿ ತಿಂದ್ರೆ ಮತ್ತು ಬಿಜಿ ಮೇನು ಮತ್ತು ಗಲ್ಫ್ ರಾಷ್ಟ್ರ ಹೋಗ್ತೇನೆ. ಗಲ್ಫ್, ದುಬೈ, ಬೈರೇನ್, ಸೌದಿ ಎಲ್ಲರೂ ತಗೊಂಡು ಹೋಗ್ತೇನೆ. ಒಮ್ಮೆ ಬೇಯಿಸಿದ ನಂತರ ಗಟ್ಟಿಯಾದ ಜೇಡಿ ಮಣ್ಣನ್ನು ತೆರವುಗೊಳಿಸಲಾಗುತ್ತದೆ ಮತ್ತು ಬಾಳೆ ಎಲೆಯನ್ನು ಬಿಚ್ಚಲಾಗುತ್ತದೆ. ಇದು ಮಸಾಲೆಯುಕ್ತ ಪರಿಮಳಯುಕ್ತ ಕೋಳಿಯನ್ನು ನಮ್ಮೆದುರು ಇಡಲಾಗುತ್ತದೆ. ಕೋಳಿಯ ಮಾಂಸ ಕೋಮಲವಾಗಿ ಬಿಚ್ಚಿಕೊಳ್ಳುತ್ತದೆ. ಅದರ ಸುವಾಸನೆ ತಿನ್ನುವುದಕ್ಕೂ ಮೊದಲು ಬಾಯಿಯಲ್ಲಿ ನೀರೂರುವಂತೆ ಮಾಡುತ್ತದೆ. ಇನ್ನು ನೀವುಂಟು ಮತ್ತು ನಿಮ್ಮ ಪ್ಲೇಟ್ನಲ್ಲಿರುವ ಕೋಳಿಯುಂಟು. ಸರಿ.
ರಸಕರವಾದಂತಹ ಊಟ. ಅಂದರೆ ಕಾಸರಗೋಡು ಅಂತ ಹೇಳಿದ್ರೆ ನಿಮಗೆ ಗೊತ್ತುಂಟಲ್ಲ, ಎಲ್ಲ ತುಳು ಜನರು, ಅದೇ ರೀತಿ ಕೊಂಕಣಿ, ಮರಾಠಿ, ಹಲವಾರು ಭಾಷೆಗಳನ್ನು ಹೊಂದಿರುವಂತಹ ಜಿಲ್ಲೆ. ಮಾತ್ರ ಅಲ್ಲ, ಇಲ್ಲಿ ಬರುವಾಗಲೇ ಒಂದು ಹೊಸ ಟೇಸ್ಟನ್ನು ನೀಡ್ತದೆ, ಉರುಪನ್ನು ನೀಡ್ತದೆ. ಕಾಸರಗೋಡಿಗೆ ಬರುವ ಚಿತ್ರನಟರು, VVIP ಎನಿಸುವ ಗಣ್ಯರು ಹರ್ಬಲ್ ಚಿಕನ್ನ ಸ್ವಾದ ಸವಿದೇ ಸವಿಯುತ್ತಾರೆ. ಮಾತ್ರವಲ್ಲ, ತನ್ನ ಮನೆಯವರಿಗೂ ಇರಲಿ ಎಂದು ಪಾರ್ಸಲ್ ಕೂಡ ಕೊಂಡೊಯ್ಯುತ್ತಾರೆ. ಮಣ್ಣಿನಲ್ಲಿ ಬೇಯಿಸಿದ ಇಲ್ಲಿನ ಹರ್ಬಲ್ ಚಿಕನ್ನ ಮತ್ತೊಂದು ವಿಶೇಷ ಏನೆಂದರೆ, ಇದು 24 ಗಂಟೆ ಕೂಡ ಬಿಸಿಯಾಗಿಯೇ ಇರುತ್ತದೆ. ಇನ್ನು 48 ಗಂಟೆಯ ಬಳಿಕವೂ ಹಾಳಾಗದೆ ಈಗಷ್ಟೇ ಬೇಯಿಸಿದಂತೆ ಫ್ರೆಶ್ ಆಗಿರುತ್ತದೆ. 6 ವರ್ಷ ಮೇಲಾಯಿತು ಇಲ್ಲಿ ಓಪನ್ ಮಾಡಿ, 10 ವರ್ಷ ಮೇಲಾಯಿತು. 6 ವರ್ಷ ಆಯಿತು ಇಲ್ಲಿ ಕೆಲಸ ಮಾಡೋದು. ಚಿಕನನ್ನು ಆಯಿಲ್ ಏನು ಹಾಕಲಿಕ್ಕಿಲ್ಲ, ಹರ್ಬಲ್ ಮಸಾಲೆ ಹಾಕಿ ಮಾಡ್ತದೆ, ಕೆಮಿಕಲ್ ಏನಾಗೋದಿಲ್ಲ. ಮಣ್ಣು ಸಹಿತ ಪಾರ್ಸಲ್ ಎಂಟು ಗಂಟೆ ಬಿಸಿ ಇರ್ತದೆ, 41 ಹಾಲು ಆಗಲಿಕ್ಕಿಲ್ಲ. ಏನು ಫಿಲಿಮ್ ಸ್ಟಾರ್ ಎಲ್ಲ ಬರ್ತದೆ ಇಲ್ಲಿ, ಫಿಲಿಮ್ ಶೂಟಿಂಗ್ ಇದ್ದರೆ ಎಲ್ಲವರು ಇಲ್ಲಿ ಬಂದು ತಗೊಂಡು ಹೋಗ್ತದೆ. ಮ್ಯಾಂಗ್ಳೂರು, ಉಡುಪಿ, ಕುಂದಾಪುರ ಎಲ್ಲ ಬರ್ತದೆ ಇಲ್ಲಿ, ತಿರುವಂದ್ರಂ, ದುಬೈ ಎಲ್ಲೇ ತಗೊಂಡು ಹೋಗ್ತದೆ. 8 ಬಿಸಿ ಇರ್ತದಲ್ಲ, ಸೌದಿ ತಗೊಂಡು ಹೋಗಿದ್ರೆ ಒಂದು ಜನ, ಅವರು ಹೇಳಿದರೆ 40 ಗಂಟೆ ಮೇಲೆ ಹೊಡಿದದೆ, ಏನಾಗಲಿಲ್ಲ, ಹಾಳಾಗಲಿಲ್ಲ ಅಂತ ಹೇಳಿದೆ. ಬೇಕಾದರೆ ಓವಲ್ಲೇ ಬಿಸಿ ಮಾಡಲಿಕ್ಕೆ ಆಗ್ತದೆ, ಇಲ್ಲದ್ರೆ ಇಡ್ಲಿ ಬರ್ತಾನೆ ಉಂಟಲ್ಲ, ಕೆಳಗೆ ನೀರಿಟ್ಟೆ ಆಗ್ತದೆ. ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ ಸನ್ಮಾರ್ಗ ನ್ಯೂಸ್ ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.